ಮೈಸೂರು ಅಂದ್ರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ, ಅದು ಅಲ್ಲಿನ ಲೈಟಿಂಗ್ಸ್. ಬಹಳ ಅಂದವಾದಂತಹ ಲೈಟಿಂಗ್ಸ್ ಅನ್ನ ಬಹಳಕ್ಕೆ ದೂರದ ಕಿಲೋಮೀಟರ್ ವರೆಗೂ ಕೂಡ ಹಾಕಿರ್ತಾರೆ. ಸೊ ಸದ್ಯದ ಮೈಸೂರಿನ ಚಿತ್ರಣ ಹೇಗಿದೆ ನೋಡ್ಕೋಬಾರ. ವಿಶ್ವವಿಖ್ಯಾತ ನಾಡ ಹಬ್ಬ ಮೈಸೂರು ದಸರೆ ಅಂದ್ರೆ ತಟ್ಟಂತ ನೆನಪಿ ಬರೋದು ಜಂಬೂ ಸವಾರಿ, ಅದನ್ನ ಬಿಟ್ಟರೆ ದೀಪಾಲಂಕಾರ. ಈ ಬಾರಿಯಂತೂ ಈ ದಸರಾ ಮಹೋತ್ಸವದಲ್ಲಿ ವಿದ್ಯುತ್ ದೀಪಾಲಂಕಾರ ಎಲ್ಲರ ಕಣ್ಮನವನ್ನ ಸೆಳಿತಾ ಇರುವಂಥದ್ದು. ಇಡೀ ಮೈಸೂರು ನಗರಾದ್ಯಂತ ವಿದ್ಯುತ್ ದೀಪಾಲಂಕಾರ ಜಗಮಗಿಸ್ತಾ ಇದೆ. ಪ್ರತಿಯೊಂದು ಸರ್ಕಲ್ಗಳಲ್ಲೂ ಕೂಡ ವಿಭಿನ್ನವಾದಂಥ ಕಲಾಕೃತಿಗಳನ್ನು ಮಾಡಿ ಜನರನ್ನು ಸೆಳೆದ್ರೆ ಮರಗಳಿಗೂ ಕೂಡ ವಿದ್ಯುತ್ ದೀಪಾಲಂಕಾರ ಮಾಡಿ ಜನರನ್ನು ಕಣ್ಣು ಕುಕ್ಕುವಂತೆ ಮಾಡ್ತಾ ಇರುವಂಥದ್ದು. ನಾವಿದೀಗ ರಾಮಸ್ವಾಮಿ ವೃತ್ತದಲ್ಲಿದ್ದೀವಿ. ನಾವು ನೋಡ್ತಾ ಇರುವಂಥ ದೃಶ್ಯಾವಳಿ ಏನು, ಜೋಡಿ ರಸ್ತೆಯ ಒಂದು ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀವಿ. ಅಲ್ಲಿರುವಂಥ ಎಲ್ಲ ಮರಗಳು ಕೂಡ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತೊಂದು ಕಡೆ ನೋಡ್ಬೋದು, ಇನ್ನು ಅಂಬಾರಿ ಬಸ್ ಕೂಡ ಹೋಗ್ತಾ ಇದೆ. ಅಲ್ಲಿ ಈ ಒಂದು ವಿಶೇಷವಾಗಿ ಹೇಳೋದಾದರೆ ಈ ಒಂದು ಅಂಬಾರಿಯ ಬಸ್ ಮೂಲಕವಾಗಿ ಇಡೀ ಮೈಸೂರಿನ ಸುತ್ತಾದ್ಯಂತ ಎಷ್ಟು ಎಲ್ಲೆಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡಿದ್ದಾರೆ ಅದೆಲ್ಲವನ್ನು ಕೂಡ ಕಣ್ಣು ತುಂಬಿಕೊಳ್ಬೋದು. ಅದೇ ನಿಟ್ಟಿನಲ್ಲೂ ಕೂಡ ಪ್ರವಾಸಿಗರು ಕೂಡ ಸಾಕಷ್ಟು ಜನರು ಈ ಒಂದು ಅಂಬಾರಿ ಬಸ್ನಲ್ಲಿ ತೆರಳಿ ಏನು ವಿದ್ಯುತ್ ದೀಪಾಲಂಕಾರನ್ನು ನೋಡ್ತಾ ಇರುವಂಥದ್ದು. ಮತ್ತೊಂದು ಕಡೆ ರಾಮಸ್ವಾಮಿ ವೃತ್ತದಲ್ಲಿ ಕೂಡ ವಿಭಿನ್ನವಾದಂಥ ಕಲಾಕೃತಿಗಳನ್ನು ಮಾಡಿದ್ದಾರೆ. ಅಂಬಾವಿಲಾಸ ಅರಮನೆ ಒಂದು ಕಲಾಕೃತಿಗಳನ್ನು ಇಲ್ಲಿ ಮಾಡಿರುವಂಥ ದೃಶ್ಯಾವಳಿಗಳನ್ನು ಒಂದು ಕಡೆ ಗಮನಿಸಿದ್ರೆ ಪ್ರತಿಯೊಂದು ಸರ್ಕಲ್ಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಕಲಾಕೃತಿಗಳನ್ನು ಮಾಡಲಾಗಿರುವಂಥದ್ದು. ಒಟ್ಟಾರೆ ಹೇಳಿದ್ರೆ ಈ ಬಾರಿಯ ದಸರಾದ ಒಂದು ಪ್ರಮುಖ ಆಕರ್ಷಣೆಯಲ್ಲಿ ಒಂದಾದಂತಹ ಒಂದು ದೀಪಾಲಂಕಾರ ಕೂಡ ಜಗಮಗಿಸ್ತಾ ಇದೆ. ತುಂಬ ಆಕರ್ಷಣೆ ಆಗಿದೆ, ನೋಡುಗರನ್ನ ತನ್ನತ್ತ ಕೈ ಬೀಸಿ ಸೆಳಿತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಜೊತೆ ರೋಹಿತ್ ದೇವರಹಳ್ಳಿ, ಪಬ್ಲಿಕ್ ಟಿವಿ, ಮೈಸೂರು.